ಜಗದಲ್ಲಿ ಸೋಲುವವರು ಇಬ್ಬರೇ ಇಬ್ಬರು, ಒಬ್ಬ ಕನ್ಯಾಪಿತನು ಇನ್ನೊಬ್ಬ ಸಾಲಗಾರನ. ಈ ಧರಣಿಯಲ್ಲಿ ಅಧಿಕವಾಗಿ ಕಾಣುವವರು ಇಬ್ಬರೇ ಇಬ್ಬರು, ಒಬ್ಬ ಸೂರ್ಯ ಇನ್ನೊಬ್ಬ ಚಂದ್ರನೇ. ಅಪ್ಪಯ್ಯ ಸುಧನೇ, ಈ ಸೃಷ್ಟಿಯಲ್ಲಿ ಪರದೇಶಿಗಳು ಇಬ್ಬರೇ ಇಬ್ಬರು, ದೇಹ ಮತ್ತು ಜೀವ. ಈ ಭುವನದಲ್ಲಿ ಅತಿಥಿಗಳು ಇಬ್ಬರೇ ಇಬ್ಬರು, ಧನ ಮತ್ತು ಯವನ. ಇಷ್ಟು ಮಾತ್ರ ಭಗವತ ಸ್ವರೂಪಿಗಳಾದ ಗುರುವರ ದತ್ತಾತ್ರೇಯರು ಹೇಳಿಕೊಟ್ಟಿರುವ ತಂದೆ, ಇದರಲ್ಲಿ ತತ್ವದ್ದರೆ ವಿವರಿಸಿ ಹೇಳುವಂತಹ ಶಾಸ್ತ್ರ ಬಾಬುವೇ, ನಿನ್ನ ಅದ್ಭುತವಾದ ವಿದ್ಯಮಾತ್ಮಕ್ಕೆ ಮತ್ತು ನಿನ್ನ ಭಾವಗಳ ಬಲ ಶಕ್ತಿಗೆ ನಾವು ಮೆಚ್ಚಿದೆ ಮೆಚ್ಚಿದೆ. ಅನಯ ಅಪ್ಪಯ್ಯ, ಈ ಮಾಯಸ್ಪಿತಿ ನಗರದ ಕುಲ ಪುರೋಹಿತರನ್ನು ಕರೆಸಿ ಈಗಲೇ ನಿನಗೆ ಪಟ್ಟವನ್ನು ಕಟ್ಟುವೆ. ಏತಕ್ಕೆಂದರೆ ಅರಿಯಾದಕ್ಷ ಅಪ್ಪಯ್ಯ, ಈಗ ನಿನ್ನಲ್ಲಿ ರಾಜ್ಯಭಾರದ ಲಕ್ಷಣಗಳಿರುವವು ನನಗೆ ಸಂತೋಷವಾಯಿತು. ನಿನ್ನ ಮುಖಾಂತರ ಚಂದ್ರವಂಶದ ಕೀರ್ತಿ ದಿಗ್ದೇಶಗಳಲ್ಲಿ ಬೆಳಗಲಿ ಕಾರ್ತಿವೀರ್ಯ, ಎಚ್ಚನೇ ನಿನ್ನ ಗಂಭೀರ್ಯ. ನಮ್ಮ ಕುಲ ಪುರೋಹಿತರನ್ನು ಬರೆಯಲು ಸಾರಥಿ ಜಯದೇವರೇ ಮಡಿಸೋ ಜಾಗೃತಿ. ಅದೇ ಪ್ರಕಾರವಾಗಿ ಭೂಪತಿ ಅಹೋ, ಎನ್ನ ಮೂವರ ಕುಮಾರನಾದ ಕಾರ್ತಿವೀರ್ಯನೇ ಅಪ್ಪಯ್ಯನೇ, ಎನ್ನಯ ನುಡಿಯನ್ನು ಹಾಲಿಸಬೇಕನೆ. ಅದೇನು ಚೆನ್ನಾಗಿ ಹೇಳ ಅಪ್ಪಯ್ಯ. ಬಲಿರ ನಿನ್ನ ಕಾಳಗದ ನನಗೆ ವೈರಿಯಾದ ರೇಣುಕ ರಾಜನು ನಿನ್ನ ಕಾಳಗದ ಕದನಕ್ಕೆ ಬಂದು ಎನ್ನೆಯ ಭಾವಗಳ ಬಲ ಶಕ್ತಿಗೆ ತಡೆಯದೆ ಓಡಿ ಹೋದನು. ಅಹೋ ತಡೆಯ ಅಪ್ಪಯ್ಯ, ಅವನೇನಾದರೂ ನಿನ್ನೊಡನೆ ಯುದ್ಧಕ್ಕೆ ಬಂದರೆ ಅವನ ಶಿರವ ಮಾರಿಸು, ಕೀರ್ತಿ ಅಂಬರಿಸು. ಈ ವಚನವ ಮರೆಯಬೇಡ ಕುಮಾರ ವೀರ ಮಗಧೀರ. ಹರಿಯೇ ಸಿಂಹ ರಾಜನಂತೆ ಕತ್ತನ ಕೈದು ಹಿಲ್ಲಿಯವರೆಗೆ ನಮ್ಮ ವಂಶದ ಕೀರ್ತಿಗೆ ಕಾರಣನಾದ ಪಿತನೇ, ನಾ ಮೆಚ್ಚಿದ ಮೆಚ್ಚಿದ ನಿನ್ನ ದೇಶ ಸಾಧನೆಯ ನುಡಿಗೆ ಅಪ್ಪಯ್ಯನೇ. ಬಳಿಗೆ ಶ್ರೇಷ್ಠ ಪರಾಕ್ರಮ ನಿಮಿಷದರ್ತನ ನಿನ್ನ ಸುಖಮಾರನಾಗಿ ಹುಟ್ಟಿ ಸಾರ್ಥಕತೆಯನ್ನು ಜನಕ ಜಗದ ಸಾರಕೆ, ನನ್ನ ಪುತ್ರನಾದ ಕಾರ್ತಿ ವೀರಾರ್ಜುನಿಗೆ ಪಟ್ಟಾಭಿಷೇಕವಾಯಿತು. ನಾನಿನ್ನು ಶಂಕರ ಮಾರಿಸಿ ಮದ್ರತ ಮುಡಂತನಾಗಲೇ ಸಾರಕೆ ಅತಿ ಜಾಗೃತಿ. ನಿನ್ನೆರವ ಕಾಶ್ಮೀರ ದರಸು ರೇಣಕ ನಮ್ ಚಟ ಪಡೆದ ಮತ ಕೆಡುವುದಕ್ಕೆ ಹೋಗುವನೋಯಮಯರ ತೈಕ್ಯ ದಿವ್ಯ ಅಶ್ವಂಗನಂ ಬಂದಿತೋ ಕಾಶ್ಮೀರದ ನಗರಕ್ಕೆ ಮಾತ್ರ ಬಿಡಬೇಡ ಸಾರದೆ ಬಲಿಯಾಗಿ ಬಿಡದ ನಿರ್ನಾಮ ಮಾಡಬೇಕೆಂದು ರಣಕಂಚನವನ್ನು ಕಟ್ಟಿ ಕದನಕ್ಕೆ ಬಂದ ನಿಂತನ ಮುಂದೆ ನಿನ್ನ ಹಟ್ಟ ಹಾಕುವ ಕೋರ್ಣಕ
ವೀರ ದರ್ಶನ ಇಬ್ಬರನ್ನ ಒಂದೇ ಮಾಡದಂತೆ ಮಾತ್ರ ಬಾಬಳ ಕರೆಗಡೆ ಬಂದು ನೋಡು. ಏ ಪುಲ್ಲ ಏ ವ್ಯಕ್ತ ಹುಟ್ಟು ಬರವನಕ್ಕೆ ಒಳ್ಳೆ ತೇಜವಲ್ಲ ಎಂದೆಲ್ಲವರ ನಿಂದ ಸಾಧ್ಯ ಇಲ್ಲ. ಅಡಿಗೆ ಶಿಬಿರಮ್ಮ ಬಳಿ ರೇಜಲ ಏನಕ್ಕೆ ನಿಂಬ ಹಲಮ ಎನ್ನ ಮುಂದೆ ಸಾಗದು ನಿನ್ನಯ ಪದಾಕ್ರಮ ಎನ್ನ ಮುಂದೆ ಸಾಗದು ನಿನ್ನ ಪರಾಕ್ರಮ. ನಮಗ್ಯಾರಿಗೂ ನಿಳೆಯ ದಂಡೆಯನ್ನ ಪಿತಗಡೆ ಸಮರಂಗಕ್ಕೆ ಬಂದಿದ್ಯಾ
ಗುರುವಿನ ಮಾಡ ಆದ ಮೇಲೆ
ದೇವ ತಾರಕಾಕೃತಿಯ ಊರ್ಧ್ವ ಮುಖದ 100 ಕೋಟಿ ತಾರಾ ಮಂಡಲದ ಕಾರ್ಕತ್ತಲೆಯ ಭೂರಿ ಪ್ರದಾಯಿನಿ ಅಮ್ಮಯ್ಯಾ